ನನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಾ? ನಾನೇನ್ ತಪ್ಪು ಮಾಡಿದೆ ಅಂತ? ಸೂರ್ಯ, ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ. ಪೊಲೀಸ ಇವನ್ಗೆ ನಾನ್ ಕೊಟ್ಟಿರೋ ಟಾರ್ಚರ್ಗೆ ನನಗೇನ್ ಮಾಡ್ತಾನೋ ಗೊತ್ತಿಲ್ಲ. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ? ನೋಡಿ, ಕೋರ್ಟಲ್ಲಿ ನಿಮ್ಮ ಅಣ್ಣನ ಸಾವು ವಿಷ ಕುಡ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ತೀರ್ಪು ಕೊಟ್ರು. ಆದರೆ ನಿಮ್ಮ ತಂದೆ ತಾಯಿ ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಅಂತ ಅಳ್ತಾ ಗೋಳಾಡ್ತಾ ಇದ್ರು. ನಂತರ ನಮ್ಮ ಸಾಹೇಬರು ನಿಮ್ಮ ತಂದೆ ತಾಯಿನ ಸಮಾಧಾನ ಮಾಡಿ ಕಳಿಸಿ ನಂತರ ನನ್ನನ್ನು ಕರೆಸಿ ಈ ಲೆಟ್ರ್ ಕೊಟ್ರು. ಈ ಲೆಟ್ರಲ್ಲಿ ಒಂದು ವ್ಯತ್ಯಾಸ ಇದೆ. ನೋಡಿ, ನೀವು ಬರೆದಿರೋ ಅಕ್ಷರ ಬ್ಲ್ಯಾಕ್ ಕಲರಲ್ಲಿದೆ, ಆದರೆ ನಿಮ್ಮಣ್ಣ ಸೈನ್ ಮಾಡಿರೋ ಅಕ್ಷರ ಬ್ಲೂ ಕಲರಲ್ಲಿದೆ. ನಮಗೆ ಈ ಸಾಕ್ಷಿ ಸಾಕಾಗಲ್ಲ ಅಂತ ನಮ್ಮ ಸಾಹೇಬರು ನಮ್ಮ ಟೀಮ್ ಹುಡುಗರನ್ನ ನಿಮ್ಮ ಮನೆಗೆ ಕಳಿಸ್ಕೊಟ್ರು. ಎಲ್ಲರೂ ಒಟ್ಟಾಗಿ ಬಂದರೆ ಕೆಲಸ ಕೆಟ್ಟೋಗುತ್ತೆ ಅಂತ ನಾನು ಮಾತ್ರ ನಿಮ್ಮ ಮನೆಗೆ ಬಂದೆ. ನನ್ನ ಅದೃಷ್ಟನೇ ಏನೋ ಗೊತ್ತಿಲ್ಲ, ನೀವು ಮನೆ ಕೆಲಸ ತಗೊಳ್ಬೇಕು ಅಂತ ನೀವು ಕೃಷ್ಣನ ಹತ್ರ ಹೇಳ್ತಾ ಇದ್ದೀನಿ ನಾನು ನೋಡಿದೆ. ನಂತರ ಕೃಷ್ಣನ ಮುಖಾಂತರ ನಾನು ನಿಮ್ಮ ಮನೆಗೆ ಕೆಲಸದವನಾಗಿ ಬಂದು ಸೇರಿಕೊಂಡೆ. ಆದರೆ ಬಂದಿದ್ದ ದಿನವೇ ನಿಮ್ಮ ಅಣ್ಣನ ಮಗಳು ನನ್ನ ಫೋಟೋ ತೆಗೆದ್ಬಿಟ್ಟು ಯಾಕಾದರೂ ಮಾಡಿ ಆ ಫೋಟೋನ ಡಿಲೀಟ್ ಮಾಡಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ನಂತರ ನಿಮ್ಮ ಅಣ್ಣನ ಸಾವಿಗೆ ಏನಾದರೂ ಸಾಕ್ಷಿ ಸಿಗುತ್ತಾ ಅಂತ ಮನೆಯೆಲ್ಲ ಹುಡ್ಕಾಡ, ಸಾಕ್ಷಿ ಸಿಗಲೇ ಇಲ್ಲ. ಮನೆಗೆ ಸಿಕ್ಕಿದ್ದು ವಧೆ, ಆದರೂ ನನಗೆ ಬಲವಾದ ಸಾಕ್ಷಿ ಸಿಕ್ತು, ಅದು ಈ ಪೆಂಡ್ರೈವಲ್ಲಿದೆ, ನೋಡ್ತೀರಾ? ನೋಡಿ, ನಿಮ್ಗನಿಸ್ತಿರ್ಬೋದು ಈ ಸಾಕ್ಷಿ ನನಗೆ ಯಾಕೆ ಸಿಕ್ತು ಅಂತ, ಅದನ್ನು ಹೇಳ್ತೀನಿ ಕೇಳಿ. ನಿಮ್ಮ ತಂಗಿ ಹಾಗೂ ನಿಮ್ಮಣ್ಣನ ಮಗಳು ಇಬ್ಬರು ಮೊಬೈಲ್ಗೋಸ್ಕರ ಕಿತ್ತಲಾಡ್ತಾ ಇದ್ದಾರೆ. ಕೆಳಗಡೆ ಮೊಬೈಲ್ ಬಿದ್ದಿತ್ತು, ಪಕ್ಕದಲ್ಲಿ ಚಿಪ್ಪು ಬಿದ್ದಿತ್ತು, ನಂತರ ಚಿಪ್ ತಗೊಂಡೆ ಮೇಲೆ ಹೋದೆ. ಫೋಟೋ ಡಿಲೀಟ್ ಮಾಡಿ, ನಂತರ ನನಗೆ ಈ ವಿಡಿಯೋ ಸಿಕ್ತು. ಈಗ ಹೇಳಿ, ನಿಮ್ಮಣ್ಣನ ಯಾಕೆ ಕೊಲೆ ಮಾಡಿದ್ದು? ಈಗ ಹೇಳು, ನಿಮ್ಮಣ್ಣನ ಯಾಕೆ ಕೊಲೆ ಮಾಡಿದೆ ಅಂತ ಹೇಳು, ಹೇಳು, ಹೇಳು. ಹ್ಮ್, ಹೇಳು.